ಹಾಯ್ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಯೋಗಿ ವರ್ಡ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ತಡ ಮಾಡೋದು ಬೇಡ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿರೋ ನೋಡ್ತಿದ್ದೀರೋ ಹೊಸಬ್ರು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನಾನು ರವೆ ಗಂಜಿ ಅಂತ ಹೇಳ್ತಾರಲ್ವ, ಅದನ್ನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಉಪ್ಪಿಟ್ಟು ರವೆನ ನಾನಿಲ್ಲಿ ತೊಗೊಂಡಿದ್ದೀನಿ. ಸೊ ಒಂದು ಹಾಫ್ ಕಪ್ಪಷ್ಟು ರವೆನ ನಾನಿಲ್ಲಿ ಚೆನ್ನಾಗಿ ಹುರಿದು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ಸೊ ಅದೇ ಬಾಣಲಿಗೆ ಸೇಮ್ ಮೆಷರ್ಮೆಂಟ್ ನೀರನ್ನೇ ಹಾಕ್ಕೊಂಡು ಬಾಯ್ಲ್ ಆಗೋದಕ್ಕೆ ಬಿಟ್ಟಿದ್ದೀನಿ. ಬಾಯ್ಲ್ ಆಗ್ತಾ ಇರಬೇಕಾದ್ರೇ ನಾನು ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡಿ, ಈಗ ಬಾಯ್ಲ್ ಆಗ್ತಿದ್ದಂಗೆ ಸೊ ಉಪ್ಪಿಟ್ಟು ಮಾಡ್ತೀವಲ್ಲ ಅದೇ ರೀತಿಯಾಗಿ ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇರ್ತೀನಿ. ಯಾವುದೇ ಕಾರಣಕ್ಕೂ ಸೌಟನ್ನ ನಾವು ಸ್ಟಾಪ್ ಮಾಡೋಗಿಲ್ಲ. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ಸೊ ಒಂದೇ ಸಲ ಹಾಕ್ಬಿಟ್ರೆ ಎಲ್ಲ ಗಂಟು ಆಗ್ಬಿಡುತ್ತೆ. ಆ ರೀಸನಿಂದ ಈ ರೀತಿಯಾಗಿ ನಾನು ಮಿಕ್ಸ್ ಮಾಡ್ಕೊತಾನೇ ಇದ್ದೀನಿ. ಸೊ ಗಂಜಿ ಏನಕ್ಕೆ ಆಲ್ ಆಫ್ ಸಡನ್ ಅಂತ ಕೇಳ್ಬೋದು. ಯಾಕಂದರೆ ವೆದರ್ ತುಂಬಾ ಚೇಂಜಸ್ ಆಗ್ತಾಯಿದೆ. ಕ್ಲೈಮೇಟ್ ಅಡ್ಜಸ್ಟ್ ಆಗೋದೇ ಕಷ್ಟ ಆಗಿಬಿಟ್ಟಿದೆ ಇವಾಗ. ಸೊ ಹಾಗಾಗಿ ಸ್ವಲ್ಪ ಹೆಲ್ತಲ್ಲಿ ಅಪ್ಸೆಟ್ ಆಗ್ತಾಯಿದೆ. ಯೋಗೇಶ್ಗಾಗಿರ್ಬೋದು, ನನಗಾಗಿರ್ಬೋದು. ಸೊ ಬೆಳಗ್ಗೆನೇ ಗಂಜಿ ಈ ರೀತಿಯಾಗಿ ಮಾಡಿ ಕೊಡ್ತಾಯಿದ್ದೀನಿ ಯೋಗೇಶ್ಗೆ. ಅವನು ಕುಡಿದು ಸ್ವಲ್ಪ ಈಗ ಎಕ್ಸಾಮ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ. ಫಸ್ಟ್ ಮಂತ್ಲಿ ಎಕ್ಸಾಮ್, ಮಿಡ್ ಟರ್ಮ್ ಎಕ್ಸಾಮ್ ಅಂತ ಹೇಳ್ತಾರಲ್ಲ, ಸೊ ಸ್ಟಾರ್ಟ್ ಆಗಿದೆ. ಸೊ ಸ್ವಲ್ಪ ರಿಕವರಿ ಆಗ್ತಾ ಇದ್ದಾನೆ ಅವನು. ಸೊ ಎಕ್ಸಾಮ್ಸ್ ಇರೋದ್ರಿಂದ ನಾನು ಕಳಿಸ್ಲೇಬೇಕಾಗುತ್ತೆ ಸ್ಕೂಲ್ಗೆ. ಹಾಗಾಗಿ ಬೆಳಗ್ಗೆನೇ ಅವನಿಗೆ ಗಂಜಿ ಕುಡಿಸಿ ಅವನ್ನ ಸ್ಕೂಲ್ಗೆ ಕಳಿಸ್ಕೊಟ್ಟಿದ್ದೀನಿ. ಸೊ ಸ್ವಲ್ಪ ಫೀವರ್ ಇತ್ತು ಅವನಿಗೆ. ನೈಟೇ ಸಿರಪ್ ಎಲ್ಲ ಹಾಕಿ ಸೊ ಓಕೆ ಟೆಂಪ್ರೇಚರ್ ಎಲ್ಲ ಚೆಕ್ ಮಾಡಿ ಸ್ಕೂಲ್ಗೆ ಕಳಿಸ್ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಸ್ಯಾನಿಟೈಸರ್, ಮಾಸ್ಕ್ ಕಂಪಲ್ಸರಿಯಾಗಿ ನಾನು ಕಳಿಸೇ ಇಡ್ತೀನಿ. ಸೊ ಮಕ್ಕಳಿಗೆ ಈಗಂತೂ ತುಂಬಾ ಕೇರ್ಫುಲ್ಲಾಗಿರಬೇಕು ಈ ಕ್ಲೈಮೇಟ್ ವೇರಿಯೇಷನ್ ಇರೋದ್ರಿಂದ. ಸೊ ನೋಡಿ, ಈಗ ಬಾಯ್ಲ್ ಮಾಡೋಕ್ಕೆ ಒಂದೆರಡು ನಿಮಿಷ ಈ ರೀತಿಯಾಗಿ ಬಾಯ್ಲ್ ಮಾಡಿದ್ರೆ ತುಂಬ ತೆಳುವಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಆದಷ್ಟು ತೆಳು ಇದ್ರೇ ಚೆನ್ನಾಗಿರುತ್ತೆ ಕುಡಿಯೋಕ್ಕೆ. ಆರಿದ ಮೇಲೆ ಗಟ್ಟಿ ಆಗಿಬಿಡುತ್ತೆ. ರವೆ ಅಂದ್ರೇ ಹಾಗೇ, ಆರಿದ ಮೇಲೆ ತುಂಬ ಗಟ್ಟಿಯಾಗಿ ಆಗಿಬಿಡುತ್ತೆ. ಆದಷ್ಟು ತೆಳು ವಾಟರ್ ಕನ್ಸಿಸ್ಟೆನ್ಸಿಯಾಗಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇದನ್ನೇ ನಾನು ಯೋಗೇಶ್ಗೆ ಕೊಟ್ಟೆ. ಸೊ ಅವನು ಕೂಡ ಕುಡಿದು ಸ್ಕೂಲ್ಗೆ ಹೊರಟ. ಸೊ ಇವತ್ತು ತುಂಬಾ ಕೆಲಸಗಳಿದೆ. ಹಬ್ಬನೂ ಇನ್ನೇನು ಸ್ಟಾರ್ಟ್ ಆಗ್ತಾಯಿದೆ. ಸೊ ಯಾವ ಕಡೆಯಿಂದ ಸ್ಟಾರ್ಟ್ ಮಾಡೋದು ಕ್ಲೀನಿಂಗ್ ಮನೇಲಿ ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಸೊ ಸ್ಟಾರ್ಟ್ ಮಾಡಿದ್ರೆ ಒಂದು ಸಲ ಮುಗಿಯೋದೇ ಇಲ್ಲ, ಅದೊಂದು ಭಯ. ಮತ್ತು ಕ್ಲೈಮೇಟ್ ಈ ರೀತಿಯಾಗಿದೆ. ಸೊ ನೀರಲ್ಲೇ ಪಾತ್ರೆ ಎಲ್ಲ ತೊಳಿಬೇಕು. ಕ್ಲೀನಿಂಗ್ ಕಿಚನಿಂದ ಸ್ಟಾರ್ಟ್ ಮಾಡಿದ್ರೆ ಅದೊಂದು ತಲೆನೋವಾಗಿದೆ. ನೀರಲ್ಲೇ ಇದ್ದರೆ ಮತ್ತು ಜ್ವರ ನನಗೂ ಎಫೆಕ್ಟ್ ಆಗುತ್ತೆ ಅಂತ ಭಯದಿಂದ ಮಾಡಲ ಬೇಡವಾ ಅಂತಲೇ ಅಂದ್ಕೊಂಡು ಯೋಚನೆ ಮಾಡ್ತಾ ಕೂತಿದ್ದೆ. ನಂತರ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ನಾನು ಬಿಸಿ ಬಿಸಿಯಾಗಿ ಗಂಜಿ ಎಲ್ಲ ಕುಡಿದು ಕೆಲಸ ಶುರು ಮಾಡ್ತಾಯಿದ್ದೀನಿ. ಫ್ರಿಜ್ಜಿಂದ ನನ್ನ ಕೆಲಸ ಈಗ ಶುರು ಆಗ್ತಾಯಿದೆ. ಸೊ ಫ್ರಿಜ್ ಅಂತೂ ತುಂಬ ದಿನಗಳಿಂದ ಕ್ಲೀನ್ ಮಾಡಬೇಕು ಅಂತಲೇ ಅಂದ್ಕೊತಾ ಇದ್ದೆ. ಟೈಮೇ ಸಿಗ್ತಿರ್ಲಿಲ್ಲ ನನಗೆ. ಸೊ ಸ್ಕೂಲ್ಗೆ ಹೋಗೋದ್ರಿಂದ ಅವನಿಗೆ ಪ್ರಿಪ್ರೇಷನ್ನು ಸೊ ಇದೇ ಆಗೋಗಿತ್ತು. ಈಗ ಏನೇ ಆಗಲಿ ಇವತ್ತು ಫ್ರಿಜ್ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳಿ ಫ್ರಿಜ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಫ್ರಿಜ್ ಕ್ಲೀನ್ ಮಾಡೋದಕ್ಕಿಂತ ಮುಂಚೆ ಫ್ರಿಜ್ ಸ್ವಿಚ್ ಏನಿದೆ ಅದನ್ನು ಆಫ್ ಮಾಡಿದ್ರೆ ಒಳ್ಳೆಯದು. ಸೊ ತುಂಬಾ ಗಲೀಜಾಗ್ಬಿಟ್ಟಿತ್ತು ಫ್ರಿಜ್ಜು ಒಳಗಡೆ ಎಲ್ಲನೂ. ಈ ಚಳಿಗೆ ಫ್ರಿಜ್ ಕ್ಲೀನ್ ಮಾಡೋದಂದರೆ ಹೆಂಗಿರುತ್ತೆ ಹೇಳಿ. ಸೊ ತುಂಬಾ ಕಷ್ಟ ಆದ್ರೂ ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು. ಸೊ ಹೇಗಿದ್ದರೂ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡಬೇಕು ಅಂತಲೇ ಅಂದ್ಕೊತಾ ಇದ್ದೆ. ವೀಕ್ಲಿ ಈ ಹಬ್ಬದ ಹಿಂದಿನ ದಿನ, ಹಬ್ಬಕ್ಕೆ 3 ದಿನ ಇರೋವಾಗ ಕ್ಲೀನ್ ಮಾಡಿದ್ರೆ ಆ ವಾರ ಪೂರ್ತಿ ಫುಲ್ಲು ಅದರಲ್ಲೇ ಕಳೆದೋಗ್ಬಿಡುತ್ತೆ. ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ಕೊಳೋದು ಮತ್ತು ಮನೆ ಕೆಲಸಗಳು ಒಟ್ಟೊಟ್ಟಿಗೆ ಮಾಡಿಕೊಂಡ್ರೆ ತುಂಬಾ ಪ್ರೆಷರೈಸ್ಡ್ ಆಗಿಬಿಡುತ್ತೆ. ಸೊ ಹಬ್ಬ ಇನ್ನೇನು ನೆಕ್ಸ್ಟ್ ವೀಕ್ ಇದೆ ಅಂದಾಗ 2 ವೀಕ್ ಮುಂಚೆನೇ ನಾವು ಕೆಲಸಗಳನ್ನ ಮಾಡ್ಕೊಳ್ತಾ ಬರ್ತಾಯಿದ್ರೆ ಸ್ವಲ್ಪ ರೆಸ್ಟ್ ಮಾಡೋದಕ್ಕಾದರೂ ಟೈಮ್ ಸಿಗುತ್ತೆ. ಸೊ ಮನೆ ಕೆಲಸ ಒಂದು ಕಡೆ, ಮತ್ತು ದೇವ್ರಿಗೆ ಅದು ತೊಗೊಬರ್ಬೇಕು ಇದು ತೊಗೊಬರ್ಬೇಕು ಅಂತ ಪ್ರಿಪ್ರೇಷನ್ಸ್ ಒಂದು ಕಡೆ. ಸೊ ತುಂಬ ಗಡಿಬಿಡಿಯಲ್ಲಿ ಇರ್ತೀವಿ.
ಹಾಗಾಗಿ ಸ್ವಲ್ಪ ಮುಂಚಿತವಾಗ್ಲೇ ಮನೆ ಕೆಲಸಗಳನ್ನ ಸ್ಟಾರ್ಟ್ ಮಾಡಿಕೊಂಡ್ರೆ, ಮನೆ ಕ್ಲೀನಿಂಗ್ ಕೆಲಸಗಳನ್ನ ತುಂಬ ಟೈಮ್ ಸಿಗುತ್ತೆ ರೆಸ್ಟ್ ಮಾಡೋಕ್ಕೆ. ಅಟ್ಲೀಸ್ಟ್ 2 ಡೇಸ್ ಆದರೂ ಗ್ಯಾಪ್ ಇದ್ದರೆ ತುಂಬ ಸಮಾಧಾನ ಆಗುತ್ತೆ ನಮಗೆ. ಸ್ವಲ್ಪ ಹೆಲ್ತ್ ಕಂಡೀಷನ್ನು ನಮಗೆ ನಾವು ನೋಡ್ಕೋಬೇಕಾಗತ್ತೆ. ಫ್ರಿಡ್ಜ್ ಅಂತೂ ತುಂಬ ಕೇರ್ಫುಲ್ಲಾಗಿ ಎಲ್ಲನೂ ತೆಗಿಬೇಕಾಗತ್ತೆ. ಗಡಿಬಿಡಿಯಲ್ಲಿ ಒಂದೇನಾದರೂ ಅದು ಪೀಸ್ ಕಟ್ಟಾದರೆ ತುಂಬಾ ಕಷ್ಟ ಆಗುತ್ತೆ. ಮತ್ತೆ ಅದನ್ನೇ ನಾವು ರೆಡಿ ಮಾಡಬೇಕು. ಸೊ ಅದೊಂದು ಟೆನ್ಷನ್ ಬೇರೆ. ಸೊ ಯಾವ್ದ್ಯಾವ್ದು ಬರುತ್ತೆ ಅದನ್ನೆಲ್ಲ ತೆಗೆದು ನಾನು ಒಂದು ಕಡೆಗೆ ಇಡ್ತಾ ಇರಬೇಕಾದ್ರೆ ಒಂದು ಇನ್ಸಿಡೆಂಟ್ ಆಯಿತು. ಫ್ರಿಡ್ಜ್ ಕ್ಲೀನಿಂಗ್ ಮಾಡಬೇಕಾದ್ರೆ ನಮ್ಮ ಯೋಗೇಶ್ ಸರ್ ಏನು ಮಾಡಿದ್ದಾರೆ ಅಂತ ನೋಡಿ. ಸೊ ಸಡನ್ನಾಗಿ ಈ ರೀತಿ ಆದಂಥ ಎಕ್ಸ್ಪೀರಿಯನ್ಸ್ ಆಗುತ್ತೆ ನಮಗೆ. ಕೆಲಸ ಮಾಡಬೇಕಾದ್ರೆ ಟೆನ್ಷನಲ್ಲಿ ಮಾಡ್ತಾಯಿರ್ತೀವಿ, ತುಂಬ ಯಾವಾಗ ಮುಗೀತೆ ಕೆಲಸ ಅಂತ ಅಂದ್ಕೊಂಡು. ಆವಾಗ ನಮ್ಮ ಯೋಗೇಶ್ ಸರ್ ನೋಡಿ ಯಾವ ರೀತಿಯಾಗಿ ನೀರೆಲ್ಲ ಫ್ರೀಝರ್ ಒಳಗಡೆ ಹಾಕಿ ಇಟ್ಟಿದ್ದಾನೆ. ತೋರಿಸ್ತೀನಿ ನಾನು ನಿಮಗೆ. ಎಷ್ಟು ಕೋಪ ಬಂದಿತ್ತು ಅಂದರೆ ನನಗೆ ಕ್ಲೀನ್ ಮಾಡಬೇಕಾದ್ರೆ ಸ್ವಲ್ಪ ಜೋರಾಗಿ ಏನಾದರೂ ಎಳ್ದಿದ್ರೆ ಎಲ್ಲ ಮೈ ಮೇಲೆ ಎಲ್ಲ ಚೆಲ್ಕೊಬಿಡ್ತಾ ಇದ್ದೆ, ಅಷ್ಟು ನೀರು ತುಂಬಿಸಿಟ್ಟಿದ್ದಾನೆ. ಸೊ ನಾನು ಈ ಕ್ಲೈಮೇಟಲ್ಲಿ ಫ್ರೀಝರ್ ಏನೋ ಆನ್ ಮಾಡಿ ಇಟ್ಟಿರಲ್ಲ, ಐಸ್ ಕ್ಯೂಬ್ಸ್ ಏನು ಅವಶ್ಯಕತೆ ಇಲ್ಲ ಅಲ್ಲ ಈಗ. ಸೊ ಹಾಗಾಗಿ ಅವನೇನು ಬುದ್ಧಿವಂತ ಅಂದರೆ ನೀರು ಹಾಕಿ ಐಸ್ ಕ್ಯೂಬ್ಸ್ ಆಗುತ್ತೆ ಅಂತೇಳಿ ಹಾಕಿ ಇಟ್ಟಿದ್ದಾನೆ. ಸೊ ಫ್ರಿಜ್ಜಲ್ಲೇ ಕೆಲಸ ಅವನಿಗೆ. ಅವನಿಂದನೇ ಅರ್ಥ ಫ್ರಿಡ್ಜ್ ಈ ರೀತಿಯಾಗಿ ಎಲ್ಲ ಡರ್ಟಿಯಾಗಿ ಇರೋದಕ್ಕೆ ಕಾರಣ ಅಂತ ಹೇಳ್ಬೋದು. ಸೊ ನಾನೆಲ್ಲ ಪ್ರತಿಯೊಂದನ್ನು ಜೋಡಿಸಿ ಇಟ್ಟಿರೋವಂಥದ್ದನ್ನೆಲ್ಲ ತೆಗೆದು ಇದನ್ನೆಲ್ಲ ಈಗ ವಾಶ್ ಮಾಡಬೇಕು. ಸೊ ಬರಲಿ ಸ್ಕೂಲಿಂದ ಅವನಿಗೆ ಅಂತ ಅಂದ್ಕೊತಾ ಇದ್ದ, ವಿಚಾರಿಸ್ಕೊಳ್ಳೋಣ ಅಂತೇಳಿ. ಸೊ ನೋಡಿ ಎಲ್ಲನೂ ಕಂಪ್ಲೀಟಾಗಿ ತೆಗೆದಿದ್ದೀನಿ. ಇದೊಂದು ಶೀಟ್ ರೀತಿ ಇರೋವಂಥದ್ದೆಲ್ಲ ಅದು ಓಪನ್ ಆಗೋದಿಲ್ಲ. ಸೊ ಸೈಡಲ್ಲಿ ಏನಿದೆ ಅದನ್ನೆಲ್ಲ ನಾನು ರಿಮೂವ್ ಮಾಡಿದ್ದೀನಿ. ಫ್ರಿಜ್ಜಲ್ಲಿ ಇರೋವಂಥದ್ದೆಲ್ಲ ತೆಗೆದು ಇಲ್ಲಿ ಇಟ್ಟಿದ್ದೀನಿ, ನೋಡ್ಬೋದು. ಇದನ್ನೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ನನಗೆ ಓಲ್ ಡೇ ಫ್ರಿಡ್ಜ್ ಕ್ಲೀನಿಂಗಾಗಿ ತೊಗೊಂತು. ಸೊ ಸಿಂಕಲ್ಲಿರೋಂಥ ಪಾತ್ರೆಗಳನ್ನೆಲ್ಲ ಆಲ್ರೆಡಿ ತೊಳೆದು ಇಟ್ಟಿದ್ದೀನಿ. ಸೊ ಇದನ್ನೆಲ್ಲ ಈಗ ವಾಶ್ ಮಾಡ್ಕೋಬೇಕು. ಸೊ ಈ ರೀತಿಯಾಗಿ ಕೆಲಸಗಳನ್ನ ನಾವು ಮಾಡ್ಕೊಳೋದ್ರಿಂದ ಅಟ್ಲೀಸ್ಟ್ ಡೈಲಿ ಆಗೋದಿಲ್ಲ ಫ್ರಿಜ್ಜೆಲ್ಲ ಕ್ಲೀನ್ ಮಾಡೋದಕ್ಕೆ. ಅಟ್ಲೀಸ್ಟ್ ಮಂತ್ಲಿ ಒನ್ಸ್ ಆದರೂ ನಾವು ಫ್ರಿಜ್ನ ನೀಟಾಗಿ ನೋಡ್ಕೋಬೇಕು, ಇಟ್ಕೊಳ್ಳೋಂಥ ಪ್ರಯತ್ನ ಮಾಡಬೇಕು. ಯಾಕೆಂದರೆ ಪ್ರತಿಯೊಂದನ್ನು ನಾವೇನಾದರೂ ತಿಂದಿರೋದು ಮಿಕ್ಕಿರೋದು ಎಲ್ಲ ಅಲ್ಲೇ ಇಟ್ಟಿರ್ತೀವಿ ಫ್ರಿಜ್ ಒಳಗಡೆ. ಸೊ ಸಾಕಪ್ಪ ಇದು ನೆಕ್ಸ್ಟ್ ಡೇ ತಿನ್ನೋಣ ಅಂತೇಳಿ. ಸಪೋಸ್ ಸಾಂಬಾರು ಏನಾದರೂ ಮಿಕ್ಕಿರುತ್ತೆ, ಊಟದ್ದೇನಾದರೂ ಮಿಕ್ಕಿರುತ್ತೆ, ಎತ್ಕೊಂಡೋಗಿ ಸೇಫಾಗಿ ಫ್ರಿಜ್ ಒಳಗಡೆ ಇಟ್ಬಿಡ್ತೀವಿ. ಅದೆಷ್ಟು ಸೇಫು ಅಂತ ನಮಗೆ ಗೊತ್ತಿರುತ್ತಲ್ವ. ಸೊ ನಿಜ ಹೇಳಬೇಕಂದ್ರೆ ಫ್ರಿಜ್ ಯೂಸ್ ಮಾಡಲೇಬಾರ್ದು ಡೈಲಿ ಅಂತ ಹೇಳ್ತಾರೆ. ಈಗಿರೋ ಅಂಥ ನಮ್ಮ ಜನ್ರೇಷನ್ಗೆ ಫ್ರಿಜ್ ಅಂತೂ ಇಂಪಾರ್ಟೆಂಟ್ ರೋಲೇ ಆಗಿರುತ್ತೆ ನಮ್ಮ ಲೈಫ್ ಸ್ಟೈಲ್ಗೆ. ಸೊ ಹಾಗಾಗಿ ಅವಶ್ಯಕತೆ ತಕ್ಕಷ್ಟು ನಾವು ಉಪಯೋಗಿಸ್ಕೊಳ್ಬೇಕು. ಸೊ ಹಾಲ್ ಪ್ಯಾಕೆಟ್ಸ್ ಎಲ್ಲ ಇಟ್ಟಿರ್ತೀವಿ. ಸೊ ಆಲ್ಮೋಸ್ಟ್ ಎಲ್ಲ ತಿನ್ನೋ ಅಂಥದ್ದನ್ನೇ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಿ. ತರಕಾರಿಗಳಾಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಈ ರೀತಿಯಾಗಿ. ಸೊ ಅದು ಎಷ್ಟು ನೀಟಾಗಿರುತ್ತೋ ಸೊ ನಾವು ಇಡೋ ಅಂಥದ್ದು ಫ್ರಿಜ್ ಒಳಗಡೆ ಅಷ್ಟೇ ಸೇಫಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಂದನ್ನು ಈ ರೀತಿಯಾಗಿ ವಾಶ್ ಮಾಡಿ ಇಟ್ಕೊಳೋದ್ರಿಂದ ನೀಟ್ನೆಸ್ ಆಗಿರುತ್ತೆ ಮತ್ತು ಫ್ರೆಶ್ನೆಸ್ಸನ್ನು ನಾವು ಕಾಪಾಡ್ಕೊಳ್ಬೋದು. ಸೊ ಈಗ ಇದನ್ನೆಲ್ಲ ಬಿಸಿಲಿಗಿಡೋಣ, ಯಾಕೆಂದರೆ ಅದನ್ನೆಲ್ಲ ಡ್ರೈ ಆಗಬೇಕು. ಆಮೇಲೆ ಫ್ರಿಜ್ಜಲ್ಲಿ ಜೋಡಿಸ್ಕೊಳ್ಳೋಣ. ಸೊ ಬೆಳಗ್ಗೆನೇ ವಾಶ್ ಮಾಡಿ ಇಟ್ಟಂಥ ಪಾತ್ರೆಗಳು ಕೂಡ ಎಲ್ಲ ಅಲ್ಲಿ ಹೊರಗಡೆ ಇಡ್ತಾಯಿದ್ದೀನಿ ಬಿಸಿಲಿಗೆ ಹಾರಲಿ, ಆಮೇಲೆ ನೀಟಾಗಿ ಜೋಡಿಸ್ಕೊಳ್ಳೋಣ ಅಂತ ಹೇಳಿ. ಸೊ ಅದನ್ನೆಲ್ಲ ಜೋಡಿಸಿ ಬಂದೆ. ನಂತರ ಈಗ ಸ್ವಲ್ಪ ವಿಮ್ ಜೆಲ್ ಹಾಕಿ ನೀರಿಗೆ ಬಟ್ಟೆ ತೊಗೊಂಡು ಫಸ್ಟು ಎಲ್ಲ ಕಡೆಯೂ ನಾನು ಒರೆಸ್ಕೊತಾ ಇದ್ದೀನಿ ಫ್ರಿಜ್ ಒಳಗಡೆ. ಸೊ ವಿಮ್ ಜೆಲ್ ಹಾಕೋದ್ರಿಂದ ಒಂದು ಒಳ್ಳೆ ಘಮ ಬರುತ್ತೆ, ಸ್ಮೆಲ್ ಮೇಂಟೈನ್ ಆಗುತ್ತೆ ಫ್ರಿಜ್ ಒಳಗಡೆ. ಸೊ ಇಲ್ಲಾಂದರೆ ಬೇರೆದು ಏನಾದರೂ ಯೂಸ್ ಮಾಡೋ ಡೆಟಾಲ್ ಆ ಥರ ಏನೂ ನಾನು ಯೂಸ್ ಮಾಡಲ್ಲ. ಫ್ರಿಜ್ ಒಳಗಡೆ ಡೆಟಾಲ್ ಅಷ್ಟೊಂದು ಸೇಫ್ ಅಲ್ಲ ಅಂತ ಅಂದ್ಕೊತೀನಿ. ಸೊ ವಿಮ್ ಜೆಲ್ ಈಸ್ ಬೆಟರ್ ದೆನ್ ದಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಫ್ರಿಜ್ಜು ಯಾವಾಗ ಕ್ಲೀನ್ ಮಾಡ್ತೀವಿ ಅಂದರೆ ತುಂಬ ಸ್ಮೆಲ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂದಾಗ ಕ್ಲೀನ್ ಮಾಡೋದಲ್ಲ, ಅದ್ರ ಮುಂಚಿತವಾಗ್ಲೇ ಇನ್ನೇನು ತುಂಬ ದಿನಗಳಾಗಿದೆ ಗೊತ್ತಾಗುತ್ತಲ್ವ ಯಾವಾಗ ಕ್ಲೀನ್ ಮಾಡ್ಕೋಬೇಕು ಅಂತ. ವಾರಕ್ಕೆ ಒಂದು ಸಲ ಆದರೂ ಸಂಡೇ ಈ ರೀತಿಯಾಗಿ ಪ್ಲ್ಯಾನ್ ಮಾಡಿಕೊಂಡು ನಿಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ಒಂದು ಟೈಮ್ ಕೊಡಿ ಫ್ರಿಜ್ಗೆ. ಸೊ ಅದು ಕೂಡ ನೀಟಾಗಿದ್ದರೆ ನಮ್ಮ ಹೆಲ್ತ್ ಮೇಲೇನೂ ಯಾವುದೇ ರೀತಿ ಬ್ಯಾಡ್ ಎಫೆಕ್ಟ ಬೀಳದೇ ಇರೋ ರೀತಿ ಕಾಪಾಡುತ್ತೆ. ಯಾಕಂದರೆ ತಿನ್ನೋಂಥ ಪದಾರ್ಥಗಳನ್ನ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಟಿರ್ತೀವಿ, ಆದಷ್ಟು ನೀಟಾಗಿ ಇಟ್ಕೊಳ್ಳೋಣ.
ಸೊ ಇಷ್ಟು ಫ್ರಿಜ್ಜಿನ ಕತೆ ಇವತ್ತು. ಸೊ ನೋಡಿ ಏನೇನು ಇಟ್ಟಿದ್ದೀನಿ ನಾನು ಅಂತ, ಮಸಾಲೆ ಪೌಡರ್ಗಳು, ತರಕಾರಿಗಳು. ಸೊ ಹೇಳಿದ್ನಲ್ಲ ನಾನು ಸ್ಟಾರ್ಟಿಂಗಲ್ಲೇ ಟೈಮೇ ಸಿಗ್ತಿರ್ಲಿಲ್ಲ ನನಗೆ ಫ್ರಿಜ್ ಕ್ಲೀನ್ ಮಾಡೋಕ್ಕೆ. ನಾಳೆ ಮಾಡೋಣ, ನಾಳೆ ಮಾಡೋಣ, ಇವತ್ತು ಬೇಡ ಅಂತಾನೆ ಅಂದ್ಕೊಂಡು ಮುಂದಕ್ಕೆ ಬರ್ತಾನೆ ಇದೆ. ಸೊ ಫೈನಲಿ ಫ್ರಿಜ್ ಕೂಡ ಕ್ಲೀನ್ ಆಯಿತು. ಸೊ ಮಸಾಲೆ ಎಕ್ಸ್ಪೈರಿ ಡೇಟ್ಸ್ ಎಲ್ಲ ಚೆಕ್ ಮಾಡಿ, ಸೊ ಯಾವ್ದು ಬೇಕು ಯಾವ್ದು ಬೇಡ ಅಂತೆಲ್ಲ ಹೇಳಿ ಎತ್ತಿಡ್ತಾಯಿದ್ದೆ. ಸೊ ಫ್ರೀಝರ್ ಆಫ್ ಮಾಡಿರ್ತೀನಲ್ಲ, ಮೇಲೆ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ ಎಲ್ಲನೂ ಪ್ಯಾಕೇಜು. ಸೊ ಸಮ್ಮರಲ್ಲಿ ಮಾತ್ರ ನಾವು ಫ್ರೀಝರ್ ಬೇಕಾಗುತ್ತೆ, ನಮಗೆ ಅವಶ್ಯಕತೆ ಇರುತ್ತೆ. ಸೊ ಎಕ್ಸ್ಪೈರಿ ಡೇಟ್ಸ್ ಪ್ಯಾಕೇಜ್ ಮೇಲೆ ಎಲ್ಲ ಚೆಕ್ ಮಾಡಿ ಒಂದೊಂದೇ ಎಲ್ಲ ತೆಗ್ದು ಕ್ಲೀನ್ ಮಾಡಿ ಇಡ್ತಾಯಿದ್ದೀನಿ. ಸೊ ಈ ರೀತಿ ಅವಶ್ಯಕತೆ ಇದ್ದಷ್ಟನ್ನು ನಾವು ತೊಗೊಂಡು ಬಂದು ಫ್ರಿಜ್ಜಲ್ಲಿ ಸೇಫಾಗಿ ಇಡ್ತೀವಿ. ಸೊ ಅದನ್ನು ಕೂಡ ಫ್ರಿಜ್ಜನ್ನು ನೀಟಾಗಿ ನೋಡಿಕೊಂಡ್ರೆ ನಮ್ಮ ಹೆಲ್ತ್ ಮೇಲೂ ಒಳ್ಳೆ ಪರಿಣಾಮ ಬೀಳುತ್ತೆ. ಸ್ವಲ್ಪ ಫಾಸ್ಟ್ ಫಾರ್ವರ್ಡಿಗೆ ಮಾಡಿದ್ದೀನಿ, ಯಾಕಂದರೆ ವೀಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ ಅನ್ನೋ ರೀಸನಿಂದ. ಸೊ ಫ್ರಿಜ್ ಕ್ಲೀನಿಂಗ್ ಅಂತೂ ಸಾಮಾನ್ಯವಾಗಿ ಮುಗಿಯೋದೇ ಇಲ್ಲ. ತುಂಬ ಇಷ್ಟೊಂದು ಇಟ್ಟಿದ್ನ ನಾನು ಅಂತ ನನಗೆ ಅನಿಸ್ಬಿಡ್ತು ಇದೆಲ್ಲ ಕ್ಲೀನ್ ಮಾಡಬೇಕಾದ್ರೆ ಫ್ರಿಜ್ಜನ್ನ. ಸೊ ಪ್ರತಿ ಒಂದೂ ಕ್ಲೀನ್ ಮಾಡೋಷ್ಟರಲ್ಲಿ ಸಾಕಾಗೋಗ್ಬಿಟ್ಟಿತ್ತು ನನಗೇ. ಸೊ ಒಬ್ಬಳೇ ಮಾಡಿದ್ನಲ್ಲ, ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು. ಸೊ ಓಕೆ, ಫೈನಲಿ ಕ್ಲೀನ್ ಆಯ್ತಲ್ವ ನೀಟಾಗಿ, ನಮ್ಮನೆ ಕೆಲಸ ಅಲ್ವಾ ಅಂತ ಅಂದ್ಕೊಂಡು ನನಗೆ ನಾನೇ ಮೋಟಿವೇಟ್ ಮಾಡಿಕೊಂಡು ಕೆಲಸನ ಮಾಡ್ತಾಯಿದ್ದೆ. ಸೊ ಸೆಂಟ್ರಲ್ಲಿ ಸ್ವಲ್ಪ ಶಾರ್ಟ್ ಬ್ರೇಕು ತೊಗೊಂಡೆ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡಿದ್ದೆ. ಸೊ 11:30 ಆಲ್ಮೋಸ್ಟ್ ಆಗಿತ್ತೆಲ್ಲ ಕ್ಲೀನ್ ಮಾಡೋಕ್ಕೆ. ಇನ್ನೂ ಸ್ವಲ್ಪ ಕೆಲಸ ಇದೆ. ಹಾಲು ಇಟ್ಟಿದ್ದೀನಿ, ಹಾಲೆಲ್ಲ ಹೊಡೆದೋಗ್ಬಿಟ್ಟು ಪನ್ನೀರ್ ಮಾಡಬೇಕು. ವೇಸ್ಟ್ ಎಲ್ಲ ಇಟ್ಟಿದ್ದೀನಿ, ಕೆಲಸ ನಡೀತಾ ಇದೆ ನೋಡಿ. ಆರ್ಡ್ರ್ ಮಾಡಿದ್ದೆ, ಸೊ ಬಂದಿದೆ. ಈಗ ತಿಂದ್ಬಿಟ್ಟು ಮುಗ್ದಿರೋಂಥ ಕೆಲಸಗಳನ್ನ ಮಾಡೋಣ. ಲೈಟ್ ಆನ್ ಆಗಿಲ್ಲ. ಎಸ್, ಈಗ ತಿನ್ನೋಣ. ಒಂದು ತಿಂತೀನಿ ಸಾಕು. ಜಾಸ್ತಿ ಇದು ಪನ್ನೀರ್ ಫ್ಲೇವರ್ದು ತರಿಸಿದ್ದೆ. ಪನ್ನೀರ್ 3 ಲೇಯರ್ಸ್ ಆಗಿ ಕೊಟ್ಟಿದ್ದಾರೆ. ಸಾಸ್ ಜೊತೆ ಚೆನ್ನಾಗಿರುತ್ತೆ. ಸೆಂಟ್ರಲ್ಲಿ ಸ್ವಲ್ಪ ಶಾರ್ಟ್ ಬ್ರೇಕ್ ಕೂಡ ತೊಗೊಂಡೆ. ಕಾಫಿ ಕುಡಿಯೋಣ ಅಂತೇಳಿ ಹಾಲು ಒಡೆದೋಯ್ತು. ಸೊ ಹಾಗಾಗಿ ಆನ್ಲೈನಲ್ಲಿ ಆರ್ಡ್ರ್ ಮಾಡಿ ಇಟ್ಟಿದ್ದೆ. ಸೊ ಅದನ್ನು ಈಗ ತಿಂತಾಯಿದ್ದೀನಿ, ಮತ್ತು ಕೆಲಸಗಳು ಮುಂದುವರಿಸ್ಬೇಕು. ಸೊ ಪನ್ನೀರ್ ಫ್ಲೇವರ್ ಸ್ಯಾಂಡ್ವಿಚ್ ತರಿಸಿದ್ದೆ. ಈಗ ತಿಂದ್ಬಿಟ್ಟು ಮುಂದಿನ ಕೆಲಸಗಳೆಲ್ಲ ಶುರು ಹಚ್ಕೋಬೇಕು. ಝೊಮ್ಯಾಟೊಯಿಂದ ಫುಡ್ನ ಆರ್ಡ್ರ್ ಮಾಡಿದ್ನಲ್ವ, ಸ್ಯಾಂಡ್ವಿಚ್ ಪನ್ನೀರ್ ಫ್ಲೇವರ್ದು ತುಂಬ ಚೆನ್ನಾಗಿತ್ತು. ಕೆಲವೊಮ್ಮೆ ಏನಾಗುತ್ತೆ, ಆರ್ಡ್ರ್ ಮಾಡಿದಾಗ ಚೆನ್ನಾಗಿರಲ್ಲ, ಟೇಸ್ಟ್ ನಮ್ಗೆ ಇಷ್ಟ ಆಗಲ್ಲ, ಆ ಥರ ಎಲ್ಲ ಫೀಲ್ ಆಗುತ್ತೆ. ಸೊ ಸ್ಯಾಂಡ್ವಿಚ್ ತುಂಬಾ ಚೆನ್ನಾಗಿತ್ತು. ನನಗಂತೂ ಕೆಲಸ ಮಾಡಿ ಸುಸ್ತಾಗಿತ್ತು. ಸೊ ಬೆಸ್ಟ್.
ಸ್ಯಾಂಡ್ವಿಚ್ ತಿಂದಮೇಲೆ ಸ್ವಲ್ಪ ಹೆವಿ ಅಂತ ಅನಿಸ್ತಾ ಇತ್ತು. ಹಾಗಾಗಿ ಒಂದು ರೀತಿ ರಿಫ್ರೆಶಿಂಗ್ ಆಗಿ ಲೆಮನ್ ಜ್ಯೂಸ್ ಅಂತಲೇ ಹೇಳ್ಬೋದು, ಅದನ್ನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಕಾಫಿ ಅಂತೂ ಸಿಗಲಿಲ್ಲ, ಅಟ್ಲೀಸ್ಟ್ ಜ್ಯೂಸ್ ಆದರೂ ಕುಡಿಯೋಣ ಅಂತೇಳಿ ಜ್ಯೂಸ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಹಾಟ್ ವಾಟರ್ ಅಂದರೆ ವಾರ್ಮ್ ಆಗಿರೋಂಥ ವಾಟರ್ಗೆ ನಾನಿಲ್ಲಿ ಹಾಫ್ ಲೆಮನ್ನ ಹಾಕಿ ಇದಕ್ಕೆ ಪುದೀನ ಎಲೆಗಳನ್ನ ಹಾಕಿ ಸ್ವಲ್ಪ ಬೇಕಾದರೆ ನಿಮಗೆ ಶುಗರ್ನ ಆ್ಯಡ್ ಮಾಡ್ಕೋಬೇಕು. ನಾನಿಲ್ಲಿ ಶುಗರ್ ಆ್ಯಡ್ ಮಾಡಿಲ್ಲ. ಮತ್ತು ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡರ್ನ ಆ್ಯಡ್ ಮಾಡಿ ಮಿಕ್ಸ್ ಮಾಡಿ, ಸೊ ಇದನ್ನು 5 ಮಿನಿಟ್ಸ್ ಬಿಟ್ಟು ಆಮೇಲೆ ಕುಡಿಯೋದ್ರಿಂದ ತುಂಬ ರಿಫ್ರೆಶಿಂಗ್ ಅಂತ ಅನಿಸುತ್ತೆ ನಮಗೆ. ಈ ಜ್ಯೂಸ್ ಕುಡಿಯೋದ್ರಿಂದ ತುಂಬ ಟಯರ್ಡ್ನೆಸ್ ಆಗಿ ಆದಾಗ ನಾವು ಇದನ್ನು ಸೇವಿಸ್ಬೋದು. ಒಂದು ಪಾಸಿಟಿವ್ ಎನರ್ಜಿ ಕೊಡುತ್ತೆ ನಮಗೆ, ಮತ್ತೆ ಕೆಲಸ ಮಾಡೋಕ್ಕೆ ರಿಫ್ರೆಶಿಂಗ್ ಆಗಿರುತ್ತೆ. ಇದಕ್ಕೆ ನೀವು ಎಕ್ಸ್ಟ್ರಾ ಇನ್ನು ಐಸ್ ಕ್ಯೂಬ್ಸ್ನ ನೀವು ಆ್ಯಡ್ ಮಾಡ್ಕೋಬೋದು, ಕೋಲ್ಡ್ ಬೇಕು ಅಂತ ಹೇಳಿದ್ರೆ. ಈಗಿರೋಂಥ ವೆದರ್ಗೆ ನನಗೆ ಐಸ್ ಕ್ಯೂಬ್ಸ್ ಅವಶ್ಯಕತೆ ಇಲ್ಲ. ನಾನು ಈ ರೀತಿಯಾಗಿ ವಾರ್ಮ್ ಆಗಿರೋವಂಥದ್ದನ್ನೇ ಕುಡಿತೀನಿ. ಸೊ 5 ಮಿನಿಟ್ಸ್ ಆದಮೇಲೆ ನೀವು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಟ್ರಸ್ಟ್ ಮಾಡಿ, ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನನಗಂತೂ ಇದು ಆಲ್ ಟೈಮ್ ಫೇವ್ರೇಟ್ ಅಂತಲೇ ಅನ್ಬೋದು. ಏನಾದರೂ ಹೆವಿ ಊಟ ಮಾಡಿದಾಗ ಡೈಜೆಷನ್ ಸರಿಯಾಗಿ ಆಗ್ತಿರಲ್ಲ ಅನ್ನೋ ಟೈಮ್ಗೆ ಇದನ್ನು ನೀವು ಸೇವಿಸ್ಬೋದು. ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಸ್ವಲ್ಪ ಜ್ಯೂಸೆಲ್ಲ ಕುಡಿದು ರೆಸ್ಟ್ ಮಾಡಿ ಆಮೇಲೆ ನಾನು ಕೆಲಸನ ಶುರು ಮಾಡ್ಕೊಳ್ತಾ ಇದ್ದೀನಿ. ಸೊ ಅಷ್ಟೊತ್ತಿಗೆ ಎಲ್ಲ ಅದು ಫ್ರಿಡ್ಜ್ ಸಾಮಾನೆಲ್ಲ ಒಣಗಿತ್ತು. ಸೊ ಈ ರೀತಿಯಾಗಿ ಮಾಡ್ಕೊಳೋದ್ರಿಂದ ನಮ್ಮ ಹೆಲ್ತ್ ಮೇಲೂ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇರಬೇಕಾಗತ್ತೆ. ಮನೆಯಲ್ಲಿರೋರು ಮನೆ ಕೆಲಸಗಳ ಮೇಲೇ ನಾವು ಆದಷ್ಟು ಗಮನ ಕೊಟ್ಟು ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತಾನೆ ಇರ್ತೀವಿ. ಸೊ ಆಗಾಗ ಕೆಲಸ ಮಾಡೋವಂಥ ಟೈಮಲ್ಲಿ ಸ್ವಲ್ಪ ಶಾರ್ಟ್ ಬ್ರೇಕ್ನ ತೊಗೊಂಡು ಸ್ವಲ್ಪ ನಾವೇನಾದರೂ ರಿಫ್ರೆಶಿಂಗ್ ಆಗಿ ಏನಾದರೂ ಸೇವಿಸ್ಕೊಂಡು ಆಮೇಲೆ ಕೆಲಸ ಮುಂದುವರ್ಸ್ಕೋಬೋದು. ಸೊ ಈಗ ಮಿಕ್ಕಿರೋಂಥ ಪ್ಯಾಕೆಟ್ಸ್ ಎಲ್ಲ ಓಪನ್ ಮಾಡಿ ಹಾಗೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಬಿಟ್ಟಿದ್ದೆ. ಸೊ ಅದನ್ನೆಲ್ಲ ಈಗ ಒಂದು ಬಾಕ್ಸ್ಗೆ, ಒಂದು ಕಂಟೈನರ್ಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಇದನ್ನು ಕೂಡ ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡ್ತೀನಿ. ಇದೇನು ಅಂದರೆ ಕಸ್ಟರ್ಡ್ ಪೌಡರ್, ಸೊ ಫ್ರೂಟ್ಸ್ ಎಲ್ಲ ಸಲಾಡ್ಸ್ ರೀತಿಯಲ್ಲಿ ಮಾಡ್ತಾರೆ. ಸೊ ಆ ರೆಸಿಪಿನೂ ನಾನು ಖಂಡಿತವಾಗ್ಲೂ ಬರುವಂಥ ವೀಡಿಯೋಸಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಈ ರೀತಿ ಸಣ್ಣ ಪುಟ್ಟ ಅಂಥ ಕೆಲಸಗಳನ್ನ ಮಾಡ್ಕೊಳೋದ್ರಿಂದ ಸೊ ತುಂಬಾ ಟೈಮ್ ಸೇವಿಂಗ್ ಕೂಡ ಆಗುತ್ತೆ. ಗಡಿಬಿಡಿಯಲ್ಲಿ ಇಡ್ತೀವಿ. ಸೊ ಎಕ್ಸ್ಪೈರಿ ಡೇಟ್ಸ್ನು ನೋಡೋಕ್ಕೆ ಟೈಮ್ ಸಿಕ್ಕಿರಲ್ಲ. ಸೊ ಈ ಗಡಿಬಿಡಿಯಲ್ಲಿದ್ದಾಗ ಏನಾಗ್ತೀವಿ ಅಂತ ಗೊತ್ತಿರಲ್ಲ. ಸೊ ಆಗ ಸ್ವಲ್ಪ ಟೆನ್ಷನ್ ಕಡಿಮೆ ಮಾಡ್ಕೋಬೇಕು ಅಂದರೆ ಇಲ್ಲಿ ಸ್ವಲ್ಪ ನಾವು ಪ್ರೆಷರ್ ಹಾಕ್ಕೊಂಡು ನಾವು ಕೆಲಸಗಳನ್ನ ಫ್ರೀ ಇರೋಂಥ ಟೈಮಲ್ಲಿ ಮಾಡ್ಕೊಳ್ಲೇಬೇಕಾಗತ್ತೆ. ಸೊ ಪ್ಯಾಕೆಟ್ಸ್ ಏನಿದೆ ಎಲ್ಲ ಎಕ್ಸ್ಪೈರಿ ಡೇಟ್ಸ್ ಎಲ್ಲ ಚೆಕ್ ಮಾಡಿ ನಾನು ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಡ್ತಾಯಿದ್ದೀನಿ. ಸೊ ಈ ರೀತಿ ಮಾಡೋದ್ರಿಂದ ನಮಗೆ ಬೇಗ ಸಿಗುತ್ತೆ ಫ್ರಿಜ್ಜಲ್ಲಿ. ಸೊ ಫ್ರಿಜ್ ಕ್ಲೀನ್ ಮಾಡಬೇಕಾದ್ರೆ ನನಗೆ ಇಷ್ಟೊಂದು ಟೊಮೆಟೊ ಸಾಸ್, ಪಿಜ್ಜಾ ಎಲ್ಲ ಆರ್ಡ್ರ್ ಮಾಡಿದಾಗ ನಮಗೆ ಅದು ಮಸಾಲ ಐಟಮ್ಸ್ ಪ್ಯಾಕೆಟು ಮತ್ತು ಟೊಮೆಟೊ ಸಾಸ್ದೆಲ್ಲ ಇತ್ತು. ಸೊ ಅದನ್ನು ಒಂದು ಬಾಕ್ಸ್ಗೆ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತಾಯಿದ್ದೀನಿ. ಸೊ ಇಷ್ಟೆಲ್ಲ ಇಟ್ಟಿದ್ದನ್ನ ನಾನು ಫ್ರಿಜ್ಜಲ್ಲಿ ಅಂತ ಅನಿಸ್ಬಿಡ್ತು. ತುಂಬಾ ಅನ್ವಾಂಟೆಡ್ ಎಲ್ಲ ಇತ್ತು ಫ್ರಿಜ್ಜಲ್ಲಿ. ಸೊ ಕ್ಲೀನ್ ಮಾಡಿದ್ಮೇಲೆ ತುಂಬ ಖುಷಿಯಾಯಿತು. ಸೊ ಫ್ರೆಶ್ ಆಗೂ ಇರುತ್ತೆ ಮತ್ತು ನೀಟಾಗೂ ಇರುತ್ತೆ ನಮ್ಮ ಫ್ರಿಜ್ ಕ್ಲೀನಿಂಗ್ ಇಷ್ಟೊತ್ತು ನೀವು ನೋಡಿದ್ದು. ಸೊ ನೀವು ನಿಮ್ಮ ಮನೇಲಿ ಫ್ರಿಜ್ ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಕ್ಲೀನ್ ಮಾಡ್ಕೊಳ್ಳಿ. ನಿಮಗೂ ಈ ರೀತಿಯಾಗಿ ಅನ್ವಾಂಟೆಡ್ ಎಲ್ಲ ತೆಗೆದು ಬೇಕಾಗಿರೋ ಅಂಥದ್ದನ್ನು ಮಾತ್ರ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಹೆಲ್ತನ್ನು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಹೊಸಬ್ರು ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನೆಲ್ನ ಸಪೋರ್ಟ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನೆಲ್ ಸಪೋರ್ಟ್ ಮಾಡಿ. ಸೊ ನೀವು ಲೈಕ್ ಮಾಡಿದ್ರೆ ಏನಾಗುತ್ತೆ ಅಂದರೆ ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ ಅದು ಇನ್ಸ್ಪೈರ್ ಆಗುತ್ತೆ. ಸೊ ನಾವು ಮಾಡ್ತಿರೋಂಥ ವೀಡಿಯೋ, ನಾವು ಹೇಳ್ತಿರೋಂಥ ಮೆಸೇಜ್ ನಿಮಗೆ ತಲುಪ್ತಿದೆಯಾ ಅನ್ನೋದು ಗೊತ್ತಾಗುತ್ತೆ. ಸೊ ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗೋಣ ಹೊಸ ಇನ್ಫಾರ್ಮೇಟಿವ್ ವೀಡಿಯೋಸ್, ವ್ಲಾಗ್ಸ್, ರೆಸಿಪೀಸ್ ಜೊತೆಗೆ. ಟಿಲ್ ದೆನ್ ಟೇಕ್ ಕೇರ್. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್.
ಬಾಯ್ ಬಾಯ್.